ಇನ್ನು ಮಹಾರಾಷ್ಟ್ರ ಮತ್ತು ಗೋವಾದಲ್ಲೂ ಕೂಡ ಭಾರಿ ಮಳೆ ಆಗ್ತಾ ಇದೆ. ಇದು ಕರ್ನಾಟಕಕ್ಕೆ ಡೇಂಜರ್ ಇದು. ಉತ್ತರ ಕರ್ನಾಟಕದ ಕೃಷ್ಣಾ ನದಿಯಲ್ಲಿ ಹೆಚ್ಚಿದೆ ನೀರಿನ ಮಟ್ಟ. ಶುರುವಾಯಿತು ಬೆಳಗಾವಿ ಮತ್ತು ರಾಯಚೂರಿಗೆ ಢವ ಢವ ಧುಮ್ಮಿಕ್ತಾ ಇದೆ. ಗೋಕಾಕ್ ಫಾಲ್ಸ್, ಗೋಕಾಕ್ ಫಾಲ್ಸ್ ವಿಪರೀತ ನೀರು. ಬೆಳಗಾವಿಯಲ್ಲಿ ಮುಂದಿನ 5 ದಿನ ಭಾರಿ ಮಳೆಯಂತೆ. ಬೆಳಗಾವಿಗೆ ಹಾಗೆ ನೋಡೋಕೋದ್ರೆ ಮಳೆನೇ ಬೀಳೋದು ಬೇಡ. ಮಹಾರಾಷ್ಟ್ರಕ್ಕೆ ಮಳೆ ಬಿದ್ದು ಕೃಷ್ಣಾ ನದಿಯಲ್ಲಿ ನೀರು ಬಿಟ್ಬಿಟ್ರೆ ಸಾಕು. ನೋಡಿ ಗೋಕಾಕ್ ಫಾಲ್ಸ್ನ ವೈಭವ ಒಂದು ಕಡೆ ತಾವು ಗಮನಿಸ್ತಾ ಇದ್ದೀರಾ. ಗೋವಾ ಮತ್ತು ಮಹಾರಾಷ್ಟ್ರದಲ್ಲಿ ಮಳೆ ಆಗ್ತಾ ಇದೆ. ಹಾಗಾಗಿ ಅಲ್ಲಿಂದ ಕೊಯ್ನಾ ಜಲಾಶಯದಿಂದ ನೀರು ಬಿಡ್ತಾರೆ ಯಾವಾಗಲೂ ಕೂಡ. ಬಿಟ್ಟಾಗ ಜೋರು ನೀರು ಬಂದು ರಾಮದುರ್ಗ ಮತ್ತು ಗೋಕಾಕ್ ಇಲ್ಲೆಲ್ಲ ಪ್ರವಾಹದ ಪರಿಸ್ಥಿತಿ ಜೋರಾಗುತ್ತೆ. ಇನ್ನೊಂದು 5 ದಿನ ನನ್ನ ಪ್ರಕಾರ ಸ್ವಲ್ಪ ಡೇಂಜರ್. ಮುಂಬೈ ಭಾಗದಲ್ಲಿ ಮಹಾರಾಷ್ಟ್ರದಲ್ಲಿ ವಿಪರೀತ ಮಳೆ ಆಗ್ತಾ ಇದೆ. ಅದೆಲ್ಲವೂ ಕೂಡ ಜಲಾಶಯಕ್ಕೆ ನೀರು ಬಂದಾಗ ಅವರೇನು ಮಾಡ್ತಾರೆ, ಇಟ್ಕೊಂಡು ಕೊಯ್ನಾ ಜಲಾಶಯದಿಂದ ನೀರು ಬಿಡ್ತಾರೆ. ನೀರು ಬಿಟ್ಟಿದ್ದು ಏಕಾಏಕಿ ಕೃಷ್ಣಾ ನದಿಗೆ ಸಾಕಷ್ಟು ನೀರು ಹರ್ಕೊಂಬಂದ್ಬಿಡುತ್ತೆ. ಸೇತುವೆಗಳೆಲ್ಲ ಮುಳುಗಡೆ, ಪ್ರವಾಹ ಪರಿಸ್ಥಿತಿ. ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ನನ್ನ ಪ್ರಕಾರ ನದಿ ಪಾತ್ರದ ಜನರನ್ನು ಸ್ವಲ್ಪ ಸ್ಥಳಾಂತರ ಮಾಡ್ರಪ್ಪ. ಈಗಿಂದನೇ ಎನ್ ಡಿ ಆರ್ ಎಫ್ ಎಸ್ ಡಿ ಆರ್ ಎಫ್ ರೆಡಿ ಮಾಡಿ ಇಟ್ಕೊಳ್ಳಿ. ಯಾವಾಗ ಎಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಉತ್ತರ ಕರ್ನಾಟಕದ ಪರ್ಟಿಕ್ಯುಲರ್ ಆಗಿ ಬೆಳಗಾವಿ ಮತ್ತು ರಾಯಚೂರು ಈ ಎರಡೂ ಜಿಲ್ಲೆಗಳಿಗೆ ಹೊಡೆತ ಜಾಸ್ತಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ದಿಲೀಪ್ ಅವರಿಂದ ಪಡ್ಕೊಳ್ಳೋಣ. ದಿಲೀಪ, 3-4 ವರ್ಷದ ಹಿಂದೆ ನಾವೇನು ನೋಡಿದ್ವಿ ಬೆಳಗಾವಿನಲ್ಲಿ, ಅದೇ ರೀತಿ ಪರಿಸ್ಥಿತಿ ಈ ವರ್ಷ ಕೂಡ ಪ್ರವಾಹ ಎದುರಾಗುತ್ತಾ ಅಂತ? ಯಾಕಂದ್ರೆ ದೃಶ್ಯಗಳನ್ನ ನೋಡ್ತಾ ಇದ್ರೆ ನನಗೇನೋ ಹಾಗೆ ಅನಿಸ್ತಾ ಇದೆಯಪ್ಪ. ಹೌದು ಅರವಿಂದ್, ಏನಂದ್ರೆ ಪ್ರಮುಖವಾಗಿ ಮಹಾರಾಷ್ಟ್ರದ ಏನು ಪಶ್ಚಿಮ ಘಟ್ಟ, ಬೆಳಗಾವಿ ಕಡೆಯಲ್ಲಿ ಇರತಕ್ಕಂತ ಪಶ್ಚಿಮ ಘಟ್ಟದಲ್ಲಿ ಭಾರಿ ಮಳೆ ಆಗ್ತಾ ಇರೋದ್ರಿಂದ ಆ ಕಣದ ನೀರು ಹರಿದು ಬರ್ತಾ ಇರೋದು ಜಾಸ್ತಿ ಆಗ್ತಾ ಇರೋದು, ಅಂದ್ರೆ ಒಳಹರಿವು ಜಾಸ್ತಿ ಆಗ್ತಾ ಇರೋದ್ರಿಂದ ಬೆಳಗಾವಿ ನಗರ ಮತ್ತು ಜಿಲ್ಲೆಗೆ ಸಂಬಂಧಪಟ್ಟಂತ 7 ನದಿಗಳೇನಿದೆ ಬೆಳಗಾವಿ ನಗರದ ಪಕ್ಕದಲ್ಲಿ ಇರತಕ್ಕಂತ ಏನು ಮಾರ್ಕಂಡೇ ನದಿ ಸೇರಿದಂತೆ 7 ನದಿಗಳು ಕೂಡ ಈಗಾಗಲೇ ತುಂಬಿ ಹರಿತಾ ಇರುವಂತದ್ದು, ಮತ್ತೆ ಈಗಲೂ ಏನು ಪ್ರಭಾವ ಬೀತಿಲ್ಲ. ಆದ್ರೆ ಮಹಾರಾಷ್ಟ್ರದಲ್ಲಿ ಜಾಸ್ತಿ ಮಳೆ ಆಗ್ತಾ ಇರೋದ್ರಿಂದ ಇಲ್ಲಿಗೆ ಆತಂಕ ಇರುವಂತ, ಪ್ರತಿ ಬಾರಿಯೂ ಕೂಡ ಇದೇ ಆಗತ್ತೆ. ಏನಂತಂದ್ರೆ ಮಹಾರಾಷ್ಟ್ರದಲ್ಲಿ ಮಳೆ ನೀರಾಗುತ್ತೆ, ಅಲ್ಲಿಂದ ಇರ್ತಕ್ಕಂತ ಡ್ಯಾಮ್ಗಳಿಂದ ಏಕಾಏಕಿಯಾಗಿ ರಾತ್ರಿ ನೀರು ಬಿಡ್ತಾರೆ. ಬೆಳಗ್ಗೆ ಆದಂತೆ ಬೆಳಗಾವಿಯ ಕೆಲವೊಂದಿಷ್ಟು ತಾಲೂಕುಗಳಿಗೆ ಪ್ರಭಾವ ಬೀತಿ ಆಗಿರೋದು. ಈಗಲೂ ಕೂಡ ತಾವು ನೋಡ್ಬೋದು ಏನಂತಂದ್ರೆ ಬಹುತೇಕ ಎಲ್ಲಾ ಫಾಲ್ಸ್ಗಳು ಕೂಡ ತುಂಬಿ ಇರ್ತಾ ಇರುವಂತದ್ದು, ಮತ್ತೆ ಏನು ಮಿನಿ ನಯಾಗರ್ ಅಂತ ಹೇಳ್ತಕ್ಕಂತ ಗೋಕಾಕ್ ಫಾಲ್ಸ್ ಕೂಡ ಈಗಾಗಲೇ ತುಂಬಿ ಹರಿತಾ ಇರುವಂತದ್ದು, ಮತ್ತೆ ಏನು ಮಲಪ್ರಭಾ ನದಿ ಕೂಡ ಬಹಳಷ್ಟು ಒಳ ಹರಿವು ಹೆಚ್ಚಾಗಿರೋದ್ರಿಂದ ಖಾನಾಪುರ ತಾಲೂಕು ಒಂದಿಷ್ಟು ನೀರಿನ ಪ್ರಮಾಣ ಜಾಸ್ತಿ ಆಗ್ತಾ ಇರುವಂತದ್ದು. ಅರವಿಂದ್, ಓಕೆ ದಿಲೀಪ್, ಥ್ಯಾಂಕ್ ಯು ತಮ್ಮ ಎಲ್ಲ ಮಾಹಿತಿಗಾಗಿ, ಧನ್ಯವಾದ. ಸೊ ಇದು ಬೆಳಗಾವಿ ಪರಿಸ್ಥಿತಿ, ನನ್ನ ಕೊಲೀಗ್ ಕೊಟ್ಟಂತಹ ಮಾಹಿತಿ.